ಹೇ ಅಮ್ಮ ಜಗದೀಶ್ವರಿ, ಸಾಕ್ಷಾತ್ ಪಾರ್ವತಿ, ಈ ಪ್ರಪಂಚದಲ್ಲಿ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ನಿನ್ನ ಹೆಸರನ್ನು ಉಳಿಸಿಕೊಂಡಿರೋ ಮಹಾಮಾತೆ ನೀನು. ಸಾಕ್ಷಾತ್ ಶ್ರೀರಾಮನಂಥ ಪತಿ, ಇನ್ನು ಲಕ್ಷ್ಮಣನಂಥ ಮೈದುನ, ಆ ಅಣ್ಣ ತಮ್ಮಂದ್ರಿಗೆ ತಕ್ಕಂಥ ಮುತ್ತಿನ ತಂಗಿ, ಇಷ್ಟೆಲ್ಲವನ್ನ ನೀನು ಕರುಣಿಸಿದ್ದೀಯ ಅಂದಮೇಲೆ ಕೊನೆವರೆಗೂ ಪತಿ ಸೇವೆ ಮಾಡುವ ಭಾಗ್ಯವನ್ನ ಕರುಣಿಸುತ್ತಾಯಿ, ಕರುಣಿಸು. ಸೀತಾ, ಪೂಜೆ ಮುಗಿಯುತ್ತೇನೆ. ಮುಗಿಯಿತು, ಬನ್ನಿ ಸ್ವಾಮಿ. ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ. ಸೀತಾ, ಚಿಕ್ಕ ವಯಸ್ಸಿನಲ್ಲಿ ತಾಯಿ ತಂದೆಯರನ್ನು ಕಳೆದುಕೊಂಡ ನಾನು ಈ ಸಂಸಾರದ ಭಾರವನ್ನು ಹೊತ್ತಿ ಜೀವನ ಸಾಗಿಸುತ್ತಿರುವ ನನಗೆ ನನ್ನ ಅರ್ಧಾಂಗಿಣಿಯಾಗಿ ಬಂದು ನನ್ನ ಅರ್ಧದಷ್ಟು ಭಾರ ಕಡಿಮೆ ಮಾಡಿಬಿಟ್ಟು ಸೀತಾ, ನನ್ನ ಅರ್ಧದಷ್ಟು ಭಾರ ಕಡಿಮೆ ಮಾಡಿಬಿಟ್ಟು. ಸೀತಾ, ನಿನ್ನಂಥವರನ್ನು ನನ್ನ ಹೆಂಡತಿಯಾಗಿ ಪಡೆದಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಕಣೆ, ನನ್ನ ಪೂರ್ವ ಜನ್ಮ. ಸೀತಾ, ನನ್ನೆರಡು ಕಣ್ಣುಗಳಿತ್ತಿರುವ ನನ್ನ ತಮ್ಮ ಲಕ್ಷ್ಮಣ ಹಾಗೂ ನನ್ನ ತಂಗಿ ಶಿಲ್ಪಾಳಿಗೆ ಅವರ ಮನಸ್ಸಿಗೆ ಯಾವುದೇ ನೋವಾಗದಂತೆ ನೋಡಿಕೊಂಡು ಹೋಗುವ ಜವಾಬ್ದಾರಿ ನಿನ್ನದು, ತಿಳಿಯಿತೆ? ನಿಮ್ಮ ತಮ್ಮ ಲಕ್ಷ್ಮಣ ಹಾಗೂ ಶಿಲ್ಪ ಅವರಿಬ್ಬರು ನಿಮಗೆ ತಮ್ಮ ತಂಗಿ ಆಗಿರ್ಬೋದು, ಆದರೆ ನನಗೆ ನನ್ನ ಮಕ್ಕಳಿಗಿಂತ ಹೆಚ್ಚು. ನೀವೇನು ಯೋಚನೆ ಮಾಡಬೇಡಿ, ಅವರನ್ನ ಬಿಟ್ಟರೆ ನಮಗೆ ಬೇರೆ ಯಾರಿದ್ದಾರೆ ಹೇಳಿ? ಬನ್ನಿ, ನೀವು ಕೈಕಾಲು ಮಗ ತೊಳ್ಕೊಳ್ಳಿ, ಊಟ ಮಾಡುವರಂತೆ. ಸೀತಾ, ದಣಿದು ಬಂದ ದೇಹಕ್ಕೆ ದಾಹವನ್ನು ತೀರಿಸಲು ಮನೆಯಲ್ಲಿ ನಿನ್ನಂಥ ಮುದ್ದಾದ ಹೆಂಡತಿ, ಮನಸ್ಸಿಗೆ ಬೆಟ್ಟದಷ್ಟು ನೋವಾದರೂ ಆನಂದದಿಂದ ಕಾಲ ಕಳೆಯಲು ಮನೆಯಲ್ಲಿ ನನ್ನ ತಮ್ಮ ಹಾಗೂ ನನ್ನ ತಂಗಿ, ಇದನ್ನೆಲ್ಲ ಪಡೆದ ನಾನೇ ಧನ್ಯ ಕಣೆ, ನನ್ನ ಜೀವನವೇ ಧನ್ಯ. ಹೌದು, ಮನೆಯಲ್ಲಿ ಶಿಲ್ಪ ಕಾಣಿಸ್ತಾನೆ ಇಲ್ಲ, ಹೊರಗಡೆ ಹೋಗಿದ್ದಾಳೆ. ನೀ ಅದೇ ರೀ, ಶ್ರಾವಣ ಸೋಮವಾರ ಅಂತ ಪೂಜೆಗೋಸ್ಕರ ಗೆಳತಿ ಮನೆಗೆ ಹೋಗಿದ್ದಾಳೆ. ಮತ್ತೆ ಲಕ್ಷ್ಮಣ ನೌಕರಿಗೆ ಅರ್ಜಿ ಹಾಕಿ ಬರ್ತೀನಣ್ಣ ಅಂತ ಹೇಳಿದ್ದ, ಇನ್ನೂ ಬಂದಿಲ್ಲವೇ? ಇಲ್ಲ ರೀ, ಅವನಿನ್ನೂ ಬಂದಿಲ್ಲ. ನೋಡಿ, ವೇಳೆ ತುಂಬಾನೇ ಆಗ್ತಾ ಇದೆ, ಮೊದಲು ಬನ್ನಿ ಊಟ ಮಾಡುವರಂತೆ. ಬೇಡ ಸೀತಾ, ಅವರಿಬ್ಬರು ಬಂದ ನಂತರ ನಾವೆಲ್ಲರೂ ಕೂಡಿ ಒಟ್ಟಿಗೆ ಊಟ ಮಾಡಿದರಾಯಿತು. ಈಗ ನನಗೆ ಊಟಕ್ಕಿಂತ ಮಿಗಿಲಾಗಿ ಆ ನಿನ್ನ ಕಮಲದಂಥ ಕಣ್ಣಿನಲ್ಲಿ ಬೆರೆತು ಆ ನಿನ್ನ ಕೋಮಲವಾದ ಕೆನ್ನೆಗೆ ಮುತ್ತನಿಟ್ಟು ಹಾಡಿ ಕುಣಿಯಬೇಕೆನ್ನುವ ಆಸೆಯಾಗಿದೆ. ಸೂರ್ಯನ ಮುಂಜಾವಿನ ಮುಸುಕಿನಲ್ಲಿ ನವಿಲು ನರ್ತಿಸುವ ಹಾಗೆ ನರ್ತಿಸಿ ಈ ನಿನ್ನ ಗಂಡನ ಬಯಕೆಯನ್ನು ಈಡೇರಿಸುವೆಯಾ? ಇದು ಚಿಕ್ಕ ಮಕ್ಕಳ ಹಾಗೆ ಹುಡುಗಾಟ ಆಡ್ತಾ ಇದ್ದೀರಲ್ಲ. ನೋಡಿ, ನನಗೆ ಒಳಗೆ ತುಂಬಾನೇ ಕೆಲಸ ಇದೆ, ನಾನಿನ್ ಬರ್ತೀನಿ. ಏ ಸೀತಾ, ಬರಿತೀನಿ ಅಂದ್ರೆ ಬಿಡುವ್ರು ಯಾರೇ? ಸೀತಾ, ಇವತ್ತು ನಿನ್ನನ್ನು ಎಷ್ಟು ವರ್ಣಿಸಿದ್ರು ಕಡಿಮೆ ನೋಡೆ. ಸೀತಾ, ಹೂವಿನಗಿಂತ ಮಿಗಿಲಾದ ನಗು ನಿನ್ನದು, ಚಿನ್ನಕ್ಕಿಂತ ಅಸಲಾದ ಗುಣ ನಿನ್ನದು, ಮುತ್ತಿನಗಿಂತ ಮಧುರವಾದ ಮಾತು ನಿನ್ನದು, ಆ ಚಂದ್ರನಗಿಂತ ಸೊಗಸಾದ ರೂಪ ನಿನ್ನದು. ಇದನ್ನೆಲ್ಲ ಪ್ರೀತಿಸುವ ಹೃದಯ ನನ್ನದು, ಈ ಹೃದಯವನ್ನು ಪೂಜಿಸುವ ಕರ್ತವ್ಯ ನಿನ್ನದು, ಚಿನ್ನ ಕರ್ತವ್ಯ ನಿನ್ನದು. ಸೀತಾ, ಈ ಸಂತೋಷದ ಸಮಯದಲ್ಲಿ ನಾವಿಬ್ಬರು ಆನಂದದ ಹಡಗು ಹತ್ತಿ ನೀ ಮಿನುಗುವ ತಾರೆಯಾಗಿ, ನಾ ಮೂಡುವ ಶಿಶಿಯಾಗಿ, ತಳುಕು ಬಳುಕಿನ ಸೂರ್ಯನ ಬೆಳಕಿನಲ್ಲಿ ನಾವಿಬ್ಬರು ಹಗಲು ನಕ್ಷತ್ರಗಳಾಗಿ ನಿನ್ನ ಗೆಜ್ಜೆಯ ಹೆಜ್ಜೆ ಹಾಕುತ್ತಾ ಆ ಬೇಲೂರಿನ ಶಿಲಾ ಬಾಲಿಕೆಯರಂತೆ ಕುಣಿದು ಕುಪ್ಪಳಿಸುವ ಚಿನ್ನ, ಕುಣಿದು ಕುಪ್ಪಳಿಸುವ. ನಿಮಿಷದಂತೆ ಆಗಲಿ. ಮಂಗಲವೇ
ಚೆಲುವೆ ಬಳಿಬಾರು ಸಿಹಿ ಮಗು ನೀಡು ಸಿಹಿ ಮುದ್ದಿನ ಕಾಣಿಕೆ ನಿವಾರೆ ನನ್ನ ಸನೇಹಕ್ಕೆ ನನ್ನ ಬಾಳಿಗೆ ಬೆಳಗಾದಿನಿ ನನ್ನ ಉಸಿರಿಗೆ ಉಸಿರಾದಿನಿ ನೀಡು ನೀಡು ಓ ಪ್ರಿಯೆ ಹೇಳು. ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುದ್ದಿನ ಕಾಣಿಕೆ ನೇವಾರರ ಸನಿಹಕ್ಕೆ ಸಿಹಿ ಮುದ್ದಿನ ಕಾಣಿಕೆ ನೇವಾರರ ಸನಿಹಕ್ಕೆ ಸಮಯವಾಗ್ತಾ ಇದೆ, ಹೊಟ್ಟೆ ತುಂಬಾ ಹಸಿತಾ ಇದೆ, ಹೋಗೋಣವೇ? ಲಾ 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 ಲಾ. ಹೇ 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 ಹೇ. ಓ ಹೋ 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 ಹೋ. ಲಾ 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 ಲಾ. ಅಣ್ಣ, ಅತ್ತಿಗೆ ತುಂಬಾ ಚೆನ್ನಾಗಿದೆ ನಿಮ್ಮಿಬ್ಬರ ಪ್ರೇಮ ಗೀತೆ. ಹಾಗೇನಿಲ್ಲಪ್ಪ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೇವೆ. ಹೌದು ಮೈದುನ, ಅದು ಅದು ಹೋಗ್ಲಿ ಬಿಡಿ ಅತ್ತಿಗೆ. ಚಿಕ್ಕಂದಿನಿಂದ ತಂದೆ ತಾಯಿಯನ್ನು ಕಳೆದುಕೊಂಡು ತೊಳಲಾಡುತ್ತಿರುವಾಗ ಈ ಮನೆಗೆ ತಾಯಿಯ ಸ್ಥಾನವನ್ನು ತುಂಬಿದಿರಿ. ನಮ್ಮಣ್ಣ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಲು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಈ ನಮ್ಮಣ್ಣನ ಋಣ ತೀರಿಸಲು ಯಾವ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ಹೌದು, ಅಣ್ಣ ಅತ್ತಿಗೆ ಅಂದ್ರೆ ದರಗಿಳಿದ ದೇವರು ನಮ್ಮ ಪಾಲಿಗೆ. ತಂಗಿ, ಎಷ್ಟೊಂದು ಹೊಗಳೆಯಮ್ಮ ಈ ನರ ಮಾನವರನ್ನ. ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದೇವೆ ಅಷ್ಟೇ.
ಹುಚ್ಚು ಹುಡುಗಿ ಯಾವತ್ತು ಏನಾದರೂ ಮಾತಾಡ್ತಿರ್ತಾಳೆ. ಹೀಗೆ ಮಾತಲ್ಲಿ ವೇಳೆ ಕಳಿತೀರೋ ಅಥವಾ ಊಟ ಮಾಡ್ತಿರೋ? ಬನ್ನಿ ಎಲ್ಲರೂ ಸೇರಿ ಒಳಗೆ. ಅತ್ತಿಗೆ, ಊಟಕ್ಕಿಂತ ಮುಂಚೆ ಒಂದು ಹಾಡು. ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವಿಲ್ಲ. ಹೆಜ್ಜೆಯಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಕಣ್ಣಿನ ಕಣ್ಣನು ತಾಯಿಯರನ್ನು ನೋಡಿರಿ. ನಗುವಿನ ಬಲವಿನ ತುಂಬಿದೆ ಹಾಡು ಮನಸ್ಸಿಗೆ ಆಕಾಶವೇ ನಾಡೆ. ಈ ಕಣ್ಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯದ ಹೂಮಳಿ. ಅತ್ತಿಗೆ, ಹೊಟ್ಟೆ ತುಂಬಾ ಚಡಪಡಿಸುತ್ತಿದೆ. ನಡೆಯಮ್ಮ, ಊಟ ಮಾಡೋಣ.